Z5 ಆಪ್ ಡೌನ್ಲೋಡ್ ಮಾಡಿ ಮತ್ತು ಸಂಪೂರ್ಣ ಸಂಚಿಕೆಗಳನ್ನು ಉಚಿತವಾಗಿ ನೋಡಿ. ಏನ್ ಕಮಲಿ, ನಿಜ ಹೇಳಿ ಚಿಕ್ಕಮ್ಮ, ನನ್ನನ್ನ ಈ ಮನೆಯಿಂದ ದೂರ ಮಾಡ್ಬೇಕು ಅಂತ ಅಲ್ವಾ ನೀವಿಷ್ಟೆಲ್ಲ ಮಾಡ್ತಾ ಇರೋದು? ಅಮ್ಮರಣ್ಣ ಈ ಮನೆಯಿಂದ ಕಾಣೆ ಆಗೋದಕ್ಕೂ ನೀವೇ ಕಾರಣ ಅಲ್ವಾ? ವಾಟ್, ನಾನು ಇದಕ್ಕೆಲ್ಲ ಕಾರಣನ? ನನ್ಗೂ ನಿನ್ ಅಮರಣ್ಣನ ವಿಷಯಕ್ಕೂ ಏನ್ ಸಂಬಂಧ? ನಾನ್ ಯಾಕೆ ಅವನ್ನ ಕಾಣೆ ಮಾಡ್ತೀನಿ? ಅಷ್ಟಕ್ಕೂ ಚಾಲೆಂಜ್ ನ ಮುಂದುವರೆಸ್ತಿದ್ದೀರಾ ಅಂತ ಕೇಳೋದಕ್ಕೆ, ನಾನ್ ಚಾಲೆಂಜ್ ನ ಯಾವತ್ತು ಬಿಟ್ಟೇ ಇಲ್ವಲ್ಲ ಕಮಲಿ. ಈ ಚಾಲೆಂಜ್ ನನ್ನ ನಿನ್ನ ಮಧ್ಯೆ ನಡೀತಿರೋದು, ಇದರಲ್ಲಿ ನಿನ್ನ ಅಮರಣ್ಣನ ಇಟ್ಕೊಂಡು ನಾನೇನ್ ಮಾಡ್ಲಿ? ನಿನ್ನ ಅಣ್ಣನಿಂದ ನನ್ಗೆ ಒಂದು ರೂಪಾಯಿ ಅಷ್ಟು ಯೂಸ್ ಇಲ್ಲ ಕಮಲಿ. ನನಗನ್ಸುತ್ತೆ ಈ ತೊಂದ್ರೆ ಎಲ್ಲ ಆಗ್ತಿರೋದಕ್ಕೆ ಕಾರಣ ನೀನು ಅಂತ. ಯಾಕಂದ್ರೆ ನಿನ್ನಿಂದನೇ ತಾನೆ ಅಮರ್ ಈ ಮನೆಗೆ ಬಂದಿದ್ದು, ಇಲ್ಲ ಅಂದ್ರೆ ರಚನಾ ಲೈಫಲ್ಲಿ ಅಮರ್ ಇರ್ತಾನೆ ಇರ್ಲಿಲ್ಲ ಅಲ್ವಾ? ಸುಮ್ನೆ ಎಲ್ಲದಕ್ಕೂ ನನ್ನೇ ಹೊಣೆ ಮಾಡ್ಬಿಡಿ ಚಿಕ್ಕಮ್ಮ, ನಾನು ನಿಮ್ ತರ ಸ್ವಾರ್ಥಿ ಅಲ್ಲ. ನನ್ಗೊಳ್ಳೇದಾಗ್ಬೇಕು ಅನ್ನೋ ಕಾರಣಕ್ಕೆ ಬೇರೆಯವ್ರನ್ನ ಬಲಿ ಕೊಡೋ ದುರಾಲೋಚನೆ ನನಗಿಲ್ಲ. ಸುಮ್ಕೆ ನಮ್ಮನೆಗ್ ಬಂದು ನಮ್ಮನೆಯವ್ರ ಮನ್ಸ್ನಾಗೆ ಇಲ್ಸಲ್ ಅದನ್ನ ತುಂಬಕ್ ನೋಡ್ಬೇಡಿ, ಸರಿಗಿರಕಿಲ್ಲ. ಅಯ್ಯೋ, ಈಗೇನ್ ಸರಿದೆ ಅಂತ ಹೇಳ್ತೀನಿ ಕೇಳಿಸ್ಕೊ. ಈ ಮನೇಲಿ ನಡೀತಿರೋ ಎಲ್ಲ ಕೆಟ್ಟದಕ್ಕೂ ನೀನೇ ಕಾರಣ. ನಾನು ಅವತ್ತೇ ಹೇಳಿದ್ದೆ ಕಮಲಿ, ನೀನ್ ಆರಾಮಾಗಿರ್ಬೋದು, ನಾನ್ ಹೇಳ್ದ ಕೇಳು ಅಂತ. ಬಟ್ ನೀನ್ ತುಂಬಾ ಅಹಂಕಾರ ತೋರಿಸ್ಬಿಟ್ಟೆ. ನಾನ್ ಹೇಳ್ದಾಗ ನೀನ್ ಕೇಳಿದಿದ್ರೆ ಇಷ್ಟೆಲ್ಲ ಕಿರಿಕಿರಿನೇ ಇರ್ತಿರ್ಲಿಲ್ಲ ಕಮಲಿ. ಈಗ್ಲೂ ಅಷ್ಟೆ, ನೀನು ರಿಷಿನ ಬಿಟ್ರೆ ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಆದ್ರೆ ನಿಮ್ಮ ಅಣ್ಣನ ವಿಷಯ ಮಾತ್ರ ನನಗೆ ಗೊತ್ತಿಲ್ಲ, ಅದಕ್ಕೂ ನನಗೂ ಯಾವ ಸಂಬಂಧನೂ ಇಲ್ಲ. ಯೋಚನೆ ಮಾಡು ಕಮಲಿ. ಎಲ್ಲಾ ಸಂಚಿಕೆಗಳನ್ನು ಉಚಿತವಾಗಿ ನೋಡಿ Zee5 ನಲ್ಲಿ. ಈಗಲೇ ಆಪ್ ಡೌನ್ಲೋಡ್ ಮಾಡಿ.